नमस्कार वीक्षकरे, चेतक टीवी स्वागत। वीक्षकरे, चिक्कोडी तालूकिन वाळ्की ग्रामद दलित कुटुंबद मातंग समाजद स्मशान भूमिगागि हलवु वर्षगळिंद नडेदिरुव होराटक्के अदे ग्रामदवराद मधुकर गस्तियवर तंदे श्रीपति गस्तियवरु अनारोग्यदिंद बळलुत्तिरुव 95 वर्षद तम्म तंदेयवर बग्गे कोट्टिरुव हेळिके अकस्मात् सत्तरे ಕೂಳಲು 6 ಅಡಿ 3 ಅಡಿ ಜಾಗವಿಲ್ಲದೆ ಪರದಾಡುತ್ತಿರುವ ನಮ್ಮ ಸಮಾಜಕ್ಕೆ ನ್ಯಾಯ ಸಿಗಬೇಕಾದರೆ ನಮ್ಮ ತಂದೆಯ ಯಥಾಸ್ಥಿತಿಯಲ್ಲಿಯೇ ನನ್ನ ಸಮುದಾಯಕ್ಕೆ ಒಪ್ಪಿಸಲು ನಾನು ಸಿದ್ಧ. ಸುವರ್ಣ ಸೌಧದ ಮುಂದೆ ಆದರೂ ಸರಿ, ಸ್ಥಳೀಯ ಅಧಿಕಾರಿಗಳ ಕಚೇರಿ ಮುಂದಾದರೂ ಸರಿ, ನಮ್ಮ ಕುಟುಂಬದ ಹಿರಿಯ ಸದಸ್ಯನನ್ನು ನನ್ನ ಸಮುದಾಯದ ಒಳಿತಿಗಾಗಿ ತ್ಯಾಗ ಮಾಡಲು ಸಿದ್ಧ ಎಂದು ದೃಢ ನಿರ್ಧಾರದಿಂದ ಚೇತಕ ಟಿವಿ ಸುದ್ದಿವಾಹಿನಿಯ ಮೂಲಕ ಕೊಟ್ಟಿರುವ ಹೇಳಿಕೆ ನಮ್ಮ ಚೇತಕ ಟಿವಿ ಸುದ್ದಿವಾಹಿನಿಯಲ್ಲಿ ಪ್ರಸಾರವಾಗುತ್ತಿದ್ದಂತೆ ಎಚ್ಚೆತ್ತುಕೊಂಡ ಅಧಿಕಾರಿಗಳು 95 ವರ್ಷದ ಹಿರಿಯ ಜೀವಿ ಶ್ರೀಪತಿ ಧನ್ಪಾಲ್ ದಸ್ತೆಯವರ ಆರೋಗ್ಯದ ಸ್ಥಿತಿ ಗಂಭೀರವಾದರೂ ಅವರನ್ನು ಬದುಕಿಸಲು ಮಾನ್ಯ ಎಸಿ ಸಾಹೇಬರು, ತಹಸೀಲ್ದಾರ್ ಸಾಹೇಬರು ಹಾಗೂ ಸಂಬಂಧಪಟ್ಟ ಮೇಲಾಧಿಕಾರಿಗಳೊಂದಿಗೆ ಸ್ಥಳೀಯ ಗ್ರಾಮ ಪಂಚಾಯತ್ ಅಧಿಕಾರಿಗಳು ಸೇರಿದಂತೆ ಪೊಲೀಸ್ ಬಂದೋಬಸ್ತಿಯೊಂದಿಗೆ ಎಲ್ಲರೂ ಕೂಡಿ 95 ವರ್ಷದ ಜೀವವನ್ನು ಕಾಪಾಡಲು ಹರಸಾಹಸಪಟ್ಟು ಸ್ಥಳೀಯ ತಾಲೂಕಾ ಆರೋಗ್ಯ ಆಸ್ಪತ್ರೆಗೆ ದಾಖಲು ಮಾಡಿದ್ದಾರೆ. ತಾಲೂಕಾ ಆಸ್ಪತ್ರೆ ಹಿರಿಯ ವೈದ್ಯಾಧಿಕಾರಿಗಳ ಮಾರ್ಗದರ್ಶನದಲ್ಲಿ ಅಲ್ಲಿಂದ ಹೆಚ್ಚಿನ ಚಿಕಿತ್ಸೆಗಾಗಿ ಜಿಲ್ಲಾ ಆಸ್ಪತ್ರೆಗೆ ಪೊಲೀಸ್ ಬಂದೋಬಸ್ತಿಯೊಂದಿಗೆ ಶ್ರೀಪತಿ ಗಸ್ತಿಯವರನ್ನು ಕಳುಹಿಸಲಾಗಿದೆ. ಏನೇ ಆಗಲಿ ಸರಿ, ತುಳಿತಕ್ಕೊಳಗಾದ ಸಮುದಾಯಗಳಿಗೆ ನ್ಯಾಯ ಸಿಗಬೇಕು ಎಂಬ ದೃಢ ಸಂಕಲ್ಪದಿಂದ ಸುದ್ದಿಯನ್ನು ಪ್ರಸಾರ ಮಾಡುತ್ತಿದ್ದೇವೆ. ವೀಕ್ಷಕರೇ, ಅಕಸ್ಮಾತ್ ಆಗಿ ಮೇಲಾಧಿಕಾರಿಗಳಲ್ಲಿ ಇಂಥ ಬದಲಾವಣೆ ಬಂದದ್ದಾದರೂ ಏಕೆ, ಇಂಥ ಯೋಚನೆ ಬಂದದ್ದಾದರೂ ಏಕೆ ಎಂಬ ಪ್ರಶ್ನೆಗೆ ಮುಂದಿನ ಭಾಗದಲ್ಲಿ ಉತ್ತರ ಕಂಡುಕೊಳ್ಳೋಣ. ವೀಕ್ಷಕರೇ, ಶ್ರೀಮಂತರಿಗೆ ಸಮಯ ದುಬಾರಿ, ಅನಾರೋಗ್ಯ ಉಚಿತ, ಬಡವರಿಗೆ ನ್ಯಾಯ ದುಬಾರಿ, ಕಷ್ಟಗಳು ಉಚಿತ, ಒಳ್ಳೆಯ ವ್ಯಕ್ತಿಗಳಿಗೆ ಸಂತೋಷ ದುಬಾರಿ, ಸಮಸ್ಯೆಗಳು ಉಚಿತ ಅಂತ ಹೇಳ್ತಾ ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೆ ನೋಡ್ತಾ ಇರಿ ಚೇತಕ ಟಿವಿಯನ್ನ. ನಮಸ್ಕಾರ.